ಆಂಗ್ಲ ಮಾಧ್ಯಮ ಶಿಕ್ಷಣದ ಪ್ರಭಾವದ ಮುಂದೆ ಕನ್ನಡ ಮಾಧ್ಯಮದಲ್ಲಿ ಶಿಕ್ಷಣ ಕೊಡುತ್ತಿರುವ ಶಾಲೆಗಳಲ್ಲಿ ವರ್ಷದಿಂದ ವರ್ಷಕ್ಕೆ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆಯಾಗುತ್ತಿದ್ದು ಆ ಕಾರಣದಿಂದ ಅದಷ್ಟು ಶಾಲೆಗಳು ಬಾಕಿಲು ಹಾಕಿವೆ ಹಾಗಿದ್ರೂ ಮುಚ್ಚುವ ಹಂತ ತಲುಪಿದ ಅದಷ್ಟು ಕನ್ನಡ ಮಾಧ್ಯಮ ಶಾಲೆಗಳ ಪೈಕಿ ಕೇವಲ ಚಲನಚಿತ್ರವೊಂದು ಚಿತ್ರೀಕರಣಗೊಂಡ ಕಾರಣದಿಂದ ಒಂದು ಶಾಲೆ ಮತ್ತೆ ತನ್ನ ಗತ ವೈಭವ ಸಾರಲು ಮುಂದಾಗಿದೆ ಹೌದು ಅನುದಾನಿತ ಖಾಸಗಿ ಶಾಲೆಯಾಗಿರುವ ಬಂಟ್ವಾಳ ತಾಲೂಕಿನ ಕೈರಂಗಳ ಗ್ರಾಮದ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಅಪ್ಪಟ ಕನ್ನಡ ಭಾಷೆಯಲ್ಲಿ ಶಿಕ್ಷಣ ನೀಡುವ ಶಾಲೆಯಾಗಿದ್ದು ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆಯಾಗ್ತಾ ಸಾಗುವುದನ್ನು ಗಮನಿಸಿ ಸರ್ಕಾರವು ಆಂಗ್ಲ ಮಾಧ್ಯಮ ಶಿಕ್ಷಣ ಆರಂಭಿಸಿರುವುದರಿಂದ ಕಾಲಕ್ಕನುಗುಣವಾಗಿ ಈ ಶೈಕ್ಷಣಿಕ ಸಾಲಿನಿಂದ ಕನ್ನಡ ಮಾಧ್ಯಮ ಶಿಕ್ಷಣ ಉಳಿಸಿದ ಆಂಗ್ಲ ಮಾಧ್ಯಮ ಶಿಕ್ಷಣವನ್ನು ವಿದ್ಯೋದಯ ಪೂರ್ವ ಪ್ರಾಥಮಿಕ ಶಾಲೆಯಾಗಿ ಪ್ರಾರಂಭಿಸಿದೆ ವಿಶೇಷವೆಂದರೆ ಇಲ್ಲಿನ ಆಡಳಿತ ಮಂಡಳಿಗೆ ಇರುವ ಕನ್ನಡ ಪ್ರೇಮ ಹೇಗಿದೆ ಎಂದರೆ ಕನ್ನಡ ಮಾಧ್ಯಮದಲ್ಲಿ ಅದೆಷ್ಟೇ ವಿದ್ಯಾರ್ಥಿಗಳಿದ್ರೂ ಸರ್ಕಾರವೇ ನಿಲ್ಲಿಸಿ ಎಂದು ಹೇಳುವ ತನಕ ಆಡಳಿತ ಮಂಡಳಿ ನಿಲ್ಲಿಸೋದಿಲ್ಲ ಅನುದಾನಿತ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಕೈರಂಗಳ ಹೆಸರನ್ನ ಸದಾಕಾಲ ಮುಂದುವರಿಸಲಿದ್ದೇವೆ ಎಂದು ಪಣತೊಟ್ಟಿದ್ದಾರೆ ನುಡಿದಂತೆ ನಿರ್ದೇಶಕ ರಿಷಭ್ ಶೆಟ್ಟಿಯವರು ತಮ್ಮ ಆಪ್ತ ವಲಯದ ಕನ್ನಡ ಭಾಷೆ ಕನ್ನಡ ಮಾಧ್ಯಮ ಶಾಲೆಗಳನ್ನು ಉಳಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿರುವ ಕನ್ನಡ ಭಾಷಾ ಪ್ರೇಮಿಗಳ ಮೂಲಕ ಶಾಲೆಗೆ ಹಂಚು ಮಾಡು ಮರದ ಪರಿಕರ ಹಾಗೂ ಪೈಂಟಿಂಗ್ ಕೆಲಸವನ್ನ ಮಾಡಿಸಿದ್ದಾರೆ ಶಾಲೆಯ ಗೋಡೆ ತುಂಬೆಲ್ಲ ಬಣ್ಣದ ಚಿತ್ತಾರ ಮೂಡಿದ ಪ್ರಸ್ತುತ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಒಂದರಿಂದ ಏಳನೇ ತರಗತಿ ತನಕ 23 ವಿದ್ಯಾರ್ಥಿಗಳು ಕಲಿತಾಯಿತು ಇಬ್ಬರು ಸರ್ಕಾರದಿಂದ ನೇಮಕಗೊಂಡ ಶಿಕ್ಷಕರು ಹಾಗೂ ಒಬ್ಬ ಶಿಕ್ಷಕಿ ಸ್ವಯಂ ಸೇವಕಿಯಾಗಿ ಕಲಿಸ್ತಾ ಇದ್ದಾರೆ ಇಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇದ್ದ ಕಾರಣ ಕನ್ನಡ ಮೀಡಿಯಂ ನಲ್ಲಿ ಇದ್ದ ಕಾರಣ ನಾವು ಇಂಗ್ಲಿಷ್ ಮೀಡಿಯಂ ಅನ್ನು ಇಲ್ಲಿಯ ಆಡಳಿತ ಮಂಡಳಿ ಮತ್ತು ರಿಷಭ್ ಶೆಟ್ಟಿ ಅವರು ಕೂಡ ನಮಗೆ ಇಲ್ಲಿ ಸಹಕರಿಸಿದ ಕಾರಣ ಒಳ್ಳೆಯ ಒಂದು ಮಾಧ್ಯಮವನ್ನು ಪಡೆಯಲಿಕ್ಕೆ ನಮ್ಮ ಊರವರು ಹಾಗೂ ನಮ್ಮ ಮಕ್ಕಳು ಕೂಡ ಇದಕ್ಕೆ ಸಾಕ್ಷಿಯಾಗಿದ್ದಾರೆ ಅದೇ ರೀತಿ ಇಲ್ಲಿಯ ವ್ಯವಸ್ಥೆಗಳು ನಮಗೆ ಎಲ್ಲ ಪುಸ್ತಕಗಳು ಹಾಗೂ ನಮಗೆ ಇಲ್ಲಿ ಸಿಗುವಂತಹ ಫೆಸಿಲಿಟಿಗಳು ಊಟದ ವ್ಯವಸ್ಥೆ ಇದೆ ಬುಕ್ ಕೊಡ್ತಾರೆ ಮತ್ತು ಸಮವಸ್ತ್ರ ಕೂಡ ಉಚಿತವಾಗಿ ಇವರಿಗೆ ಮಕ್ಕಳಿಗೆ ನೀಡ್ತಾ ಇದ್ದಾರೆ ಕನ್ನಡ ಭಾಷಾ ಶಿಕ್ಷಣದ ಪ್ರೇಮದ ನಡುವೆ ಕಾಲದ ಅನಿವಾರ್ಯತೆಗಾಗಿ ಕನ್ನಡ ಮಾಧ್ಯಮವನ್ನು ಉಳಿಸಿದ ಆಂಗ್ಲ ಮಾಧ್ಯಮ ಶಿಕ್ಷಣ ಕೊಡಲು ಮುಂದಾಗಿರುವ ಆಡಳಿತ ಮಂಡಳಿ ಆಂಗ್ಲ ಭಾಷೆಯ ಪೂರ್ವ ಪ್ರಾಥಮಿಕ ಶಿಕ್ಷಣದ ಎಲ್ಕೆಜಿ ಹಾಗೂ ಯುಕೆಜಿ ಏಕಕಾಲದಲ್ಲಿ ಆರಂಭಿಸಿದ್ದು ಚಿತ್ರೀಕರಣದಲ್ಲಿ ಬಿಸಿಯಾಗಿರುವ ನಿರ್ದೇಶಕ ರಿಷಭ್ ಶೆಟ್ಟಿಯವರ ಅನುಪಸ್ಥಿತಿಯಲ್ಲಿ ಉದ್ಘಾಟಿಸಿದ್ರು ಅವರು ಬರುವ ದಿನ ನಿಗದಿಯಾಗ್ತಾ ಇದ್ದಂತೆ ಶಾಲಾ ಹಳೆ ವಿದ್ಯಾರ್ಥಿಗಳು ಪೋಷಕರು ದಾನಿಗಳ ಸಮ್ಮುಖದಲ್ಲಿ ಒಂದು ಸುಂದರ ಕಾರ್ಯಕ್ರಮ ನಡೆಸಲು ತಯಾರಾಗಿದೆ ನಾವೀಗ ಅದರ ತುಂಬ ಪ್ರಯತ್ನ ಮಾಡಿ ಈಗ ಬೇರೆ ಬೇರೆ ಅಂಗನವಾಡಿಗಳಿಗೆಲ್ಲ ಹೋಗಿ ಮಕ್ಕಳನ್ನು ಜಮೆ ಮಾಡಿರ್ತಾ ಇವಾಗ ನಮಗೊಂದು ಈ ವರ್ಷದ ಮಟ್ಟ ಈಗ ಒಂದು 10-60 ಮಕ್ಕಳನ್ನು ಎಲ್ ಕೆ ಜಿ ಮತ್ತು ಯು ಕೆ ಜಿಗೆ 60 ಮಕ್ಕಳು ಸೇರಿದ್ದಾರೆ ಇವಾಗ ಇನ್ನೂ ಸ್ವಲ್ಪ ಒಂದು 8 ಮಕ್ಕಳು ಬರ್ಬೋದು ಅಂತ ನಮಗೊಂದು ಆಸೆ ಉಂಟು ಹಾಗೆ ಇದು ಬಂದರೆ ಹಾಗೆ ಕನ್ನಡ ಮಾಧ್ಯಮ ಕೂಡ ಒಂದು 7-8 ಮಕ್ಕಳು ಜಾಸ್ತಿ ಆಗಿದ್ದಾರೆ ಹಾಗೆ ಇನ್ನು ಮುಂದೆ ಕೂಡ ಇಲ್ಲಿ ಶಾಲೆಯನ್ನು ಒಂದು ಉತ್ತಮ ಸ್ಥಿತಿಗೆ ತಂದರೆ ಇಲ್ಲಿ ಬಹುಶಃ ಇನ್ನು ಮೊದಲಿನ ಗತಕಾಲದ ವೈಭವ ಇಲ್ಲಿ ಶಾಲೆಗೆ ಬರ್ಬೋದು ಅಂತೇಳಿ ನಮ್ಮ ಅಪೇಕ್ಷೆ ಇವತ್ತು ಉದ್ಘಾಟನೆಗೊಂಡು ಬಹಳ ಉತ್ತಮ ರೀತಿಯಲ್ಲಿ ನಮ್ಮ ಆಡಳಿತ ಮಂಡಳಿಯವರು ಅದನ್ನು ನೆರವೇರಿಸಲಿಕ್ಕೆ ಅವರಿಗೆ ಅವರು ಇದು ಕೊಟ್ಟಿದ್ದಾರೆ ಅಂತ ಹೇಳಿದರೆ ಸಹಕಾರ ಕೊಟ್ಟಿದ್ದಾರೆ ಅವರ ಸಹಕಾರವನ್ನು ಇನ್ನೂ ನಾವು ಯಾಚಿಸುತ್ತಾ ಶಾಲೆಯನ್ನು ಇನ್ನೂ ಮುಂದೆ ಮುಂದೆ ಬೆಳೆಸುವಂತಹ ಪ್ರಯತ್ನವನ್ನು ಮಾಡ್ತೇನೆ ಅಂತೇಳಿ ನಾನು ಹೇಳ್ತೇನೆ ಶಾಲೆಗೆ ಧಾರವಾಡದ ಇಬ್ಬರು ಉದ್ಯಮಿಗಳು ಚಿತ್ರೀಕರಣಗೊಂಡ ಶಾಲೆಯನ್ನ ನೋಡುವ ಸಲುವಾಗಿ ಬಂದಿದ್ದು ಶಾಲೆಗೆ ನೆರವಾಗುವ ಭರವಸೆಯನ್ನ ಕೊಟ್ಟಿದ್ದಾರೆ ಮುಚ್ಚುವ ಹಂತಕ್ಕೆ ತಲುಪಿದ ಶಾಲೆಯೊಂದು ಮತ್ತೆ ಪುನರ್ ಆರಂಭಗೊಂಡಿದ್ದು ಸ್ಥಳೀಯರಲ್ಲಿ ಸಂತಸ ಮನೆ ಮಾಡಿದ ಕೇರಂಗಳ ಅನುದಾನಿತ ಶಾಲೆಯಲ್ಲಿ ಎಲ್ ಕೆ ಜಿ ಯು ಕೆ ಜಿ ಸ್ಟಾರ್ಟ್ ಮಾಡಿದ್ದಾರೆ ಇದು ತುಂಬ ಒಳ್ಳೆಯ ವಿಷಯ ಈಗ ಫೀಸ್ ಎಲ್ಲ
पी के ऐन केवल मक्कल बंद पाठ मे ना इे कल्त हल व्यार्थी ना इन ನೂತನ ತರಗತಿ ಎಲ್ಲಾ ರೀತಿಯಲ್ಲಿ ಸಿದ್ಧಗೊಂಡಿತ್ತು. ವಿಶೇಷವೆಂದರೆ ಅನುದಾನಿತ ಶಾಲೆಯಾಗಿದ್ದರೂ ಸರ್ಕಾರಿ ಶಾಲೆಯಂತೆ ಉಚಿತ ಪ್ರವೇಶ ಶುಲ್ಕ, ಉಚಿತ ಪುಸ್ತಕ ಕೊಡುವ ವ್ಯವಸ್ಥೆಯನ್ನು ಮಾಡಲಾಗಿದೆ ಎನ್ನುತ್ತಾರೆ ಮುಖ್ಯ ಶಿಕ್ಷಕರಾದ ದೇವದಾಸ್ ಕೆ ಅವರು. ಕನ್ನಡ ಮಾಧ್ಯಮ ಶಾಲೆ ಮುಚ್ಚುವ ಹಂತ ತಲುಪಿದ್ದಾಗ ತಮ್ಮ ಮಕ್ಕಳನ್ನು ಬೇರೆ ಶಾಲೆಗೆ ಕರೆದುಕೊಂಡು ಹೋದ ಪೋಷಕರು ಆಂಗ್ಲ ಮಾಧ್ಯಮ ಶಿಕ್ಷಣಕ್ಕೆ ಮತ್ತೆ ಇದೇ ಶಾಲೆಗೆ ಕರೆದುಕೊಂಡು ಬರುವ ಮೂಲಕ ಹಳೆ ವಿದ್ಯಾರ್ಥಿಯಾಗಿರುವ ಪೋಷಕರು ತಾವು ಕಲಿತ ಶಾಲೆಯ ಮೇಲಿನ ಅಭಿಮಾನ ಮೆರೆದಿದ್ದಾರೆ. ಆಂಗ್ಲ ಮಾಧ್ಯಮ ಶಿಕ್ಷಣ ನೋಡಿ ಪೋಷಕರು ತಮ್ಮ ಮಕ್ಕಳನ್ನು ಸೇರಿಸೋದು ಖಂಡಿತ. ಆರಿಫ್ ಕಲ್ಕಟ್ಟಾ, ವಿ4 ನ್ಯೂಸ್, 24/7 ಉಳ್ಳಾಲ.